ಹಾಯ್ ಫ್ರೆಂಡ್ಸ್, ನಾವಿವತ್ತು ಸ್ಯಾಟಿನ್ ಸ್ಟಿಚ್ನ ಹೇಗೆ ಹಾಕೋದು ಅಂತ ನೋಡೋಣ. ಇದನ್ನ ಸಿಲ್ಕ್ ಥ್ರೆಡ್ ಎಂಬೋಸಿಂಗ್ ಅಂತ ಕೂಡ ಕರೀತಾರೆ. ಇದು ಹೇಗೆ ಹಾಕೋದು ಅಂತ ನೋಡೋಣ. ಈ ಸ್ಟಿಚ್ಗೆ ನಾನು ಈ ಥರ ಎರಡು ಲೈನ್ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 14 ನಂಬರ್ ನೀಡಲ್ನ ತೊಗೊಂಡಿದ್ದೀನಿ, ಅಥವಾ ಇದು ಸಿಲ್ಕ್ ಥ್ರೆಡ್ನ ಹಾಕೋಕ್ಕೆ ಈ ಥರ ನೀಡಲ್ನ ಯೂಸ್ ಮಾಡ್ತಾರೆ. ಇದಕ್ಕೆ ಯಾವುದೇ ಥರದ ನಂಬರ್ ಇಲ್ಲ, ಇದನ್ನು ಕೂಡ ಯೂಸ್ ಮಾಡ್ಬೋದು. ನಾನು 14 ನಂಬರ್ನ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಎರಡೆರಡು ಥ್ರೆಡ್ನ ತೊಗೊಂಡಿದ್ದೀನಿ, ಸೇಮ್ ಕಲರ್ ಥ್ರೆಡ್ನ ಬೇರೆ ಬೇರೆ ಸುತ್ತಕೊಂಡು ಈ ಥರ ಗಂಟು ಹಾಕಿಟ್ಕೊಂಡಿದ್ದೀನಿ. ಇವಾಗ ಫಸ್ಟು ನಾವು ಮಾರ್ಕ್ ಮಾಡಿರ್ತೀವಲ್ಲ ಈ ಲೈನ್ ಮೇಲೆ ಚೈನ್ ಸ್ಟಿಚ್ನ ಹಾಕ್ಕೋಬೇಕು. ಥ್ರೆಡ್ನ ಈ ರೀತಿ ಹಿಡ್ಕೊಂಡು ಚೈನ್ ಸ್ಟಿಚ್ನ ಕೆಳಗಡೆ ಇಂಥ ಥ್ರೆಡ್ನ ತೊಗೊಂಡು ಹಾಕ್ಕೊಳ್ಳಿ. ಚೈನ್ ಸ್ಟಿಚ್ ಹೇಗೆ ಹಾಕೋದು ಅಂತ ಗೊತ್ತಿಲ್ಲ ಅಂದರೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. ಫುಲ್ಲು ಮಾರ್ಕೆಟ್ದಲ್ಲಿ ನಾನು ಸಿಲ್ಕ್ ಥ್ರೆಡ್ಡಿಂದ ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಇಲ್ಲಿ ಗ್ಲೂನ ಅಪ್ಲೈ ಮಾಡಿ ಫ್ಯಾಬ್ರಿಕ್ ಗ್ಲೂನ ಅಪ್ಲೈ ಮಾಡಿ ಥ್ರೆಡ್ನ ಅಂಟಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂಚೂರು ದಪ್ಪ ಇರೋ ಥ್ರೆಡ್ನ ತೊಗೊಂಡು ಈ ರೀತಿ ಅಂಟಿಸ್ಕೋಬೇಕು. ಇವಾಗ ಇದಕ್ಕೆ ಫ್ಯಾಬ್ರಿಕ್ ಗ್ಲೂನ ಹಾಕಿ ಅಂಟಿಸ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಆತೇನ ಥ್ರೆಡ್ನ ನೋಡಿಕೊಂಡು ಈ ರೀತಿ ಗ್ಲೂ ಮೇಲೆ ಹಚ್ಕೋಬೇಕು. ಇದೊಂಚೂರು ಒಣಗೋಕೆ ಬಿಡೋಣ. ಗ್ಲೂ ಒಣಗಿದ ನಂತರ ವರ್ಕ್ನ ಸ್ಟಾರ್ಟ್ ಮಾಡ್ಕೋಬೇಕು. ಗ್ಲೂ ಒಣಗಿದ ನಂತರ ನಾವು ಮತ್ತೆ ವರ್ಕ್ನ ಸ್ಟಾರ್ಟ್ ಮಾಡ್ಕೋಬೇಕು. ಸಿಲ್ಕ್ ಥ್ರೆಡ್ನ ನಾನು ಆಲ್ರೆಡಿ ಇಲ್ಲಿ ಎಂಡ್ ಮಾಡಿದ್ದೀನಿ. ಎಂಡ್ ನಾಟ್ ಹೇಗೆ ಹಾಕೋದು ಅಂತ ಗೊತ್ತಿಲ್ಲ ಅಂದರೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. ಇವಾಗ ಇಲ್ಲಿಂದ್ರೇ ಮತ್ತೆ ಥ್ರೆಡ್ನ ತೊಗೋತಾ ಇದ್ದೀನಿ. ಈ ರೀತಿ ಥ್ರೆಡ್ನ ತೊಗೊಂಡು ಕ್ರಾಸಾಗಿ ತೊಗೋಬೇಕು ನಾವು. ಫಸ್ಟು ನಾನು ಈ ಚೈನಿನ ಒಳಗಡೆಗೆ ನಾನು ನೀಡಲ್ನ ಹಾಕಿ ಥ್ರೆಡ್ನ ತೊಗೋತಾ ಇದ್ದೀನಿ. ಇವಾಗ ಮತ್ತೆ ಚೈನಿನ ಹೊರಗಡೆ ಈ ರೀತಿ ಥ್ರೆಡ್ನ ತೊಗೋಬೇಕು. ಆಮೇಲೆ ಮತ್ತೆ ನಾವು ಸ್ಟಾರ್ಟಿಂಗಲ್ಲಿ ಇಲ್ಲಿ ತೊಗೊಂಡಿದ್ವಲ್ಲ ಅದ್ರ ಪಕ್ಕನೇ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಳ್ಳಿ. ಇವಾಗ ಮತ್ತೆ ಥ್ರೆಡ್ನ ಪಕ್ಕನೇ ತೊಗೊಂಡು ಫಸ್ಟು ಒಳಗಡೆ ತೊಗೊಂಡ್ರೆ ಇವಾಗ ಹೊರಗಡೆ ಥ್ರೆಡ್ನ ನೀಡಲ್ನ ಹಾಕಿ ಥ್ರೆಡ್ನ ತೊಗೋತಾ ಇದ್ದೀನಿ. ಮತ್ತು ಈ ಕಡೆ ಕೂಡ ಥ್ರೆಡ್ನ ಪಕ್ಕನೇ ಈ ಚೈನ್ ಸ್ಟಿಚ್ನ ಒಳಗಡೆ ಫಸ್ಟು ನೀಡಲ್ನ ಹಾಕಿ ಥ್ರೆಡ್ನ ತೊಗೋತಾ ಇದ್ದೀನಿ, ಮತ್ತು ಚೈನ್ ಸ್ಟಿಚ್ನ ಹೊರಗಡೆ ಈ ರೀತಿ ತೊಗೊಂಡು ಮತ್ತೆ ಚೈನ್ ಸ್ಟಿಚ್ನ ಒಳಗಡೆ ಮತ್ತು ಹೊರಗಡೆ ಇದೇ ರೀತಿ ಸ್ಟಿಚ್ನ ಕಂಟಿನ್ಯೂ ಮಾಡ್ಕೋಬೇಕು. ಫ
ಫಸ್ಟು ಈ ಥರ ಉದ್ದ ಎಳ್ಕೊಂಡು ಥ್ರೆಡ್ನ ಚೈನ್ ಸ್ಟಿಚ್ನ ಒಳಗಡೆ ಒಂದು ಹೊರಗಡೆ ಒಂದು ಥ್ರೆಡ್ನ ಈ ರೀತಿ ಎಳ್ಕೊಂಡು ಮತ್ತು ಈ ಕಡೆ ಕೂಡ ಕ್ರಾಸಾಗಿ ಥ್ರೆಡ್ನ ತೊಗೊಂಡು ವರ್ಕ್ ಮಾಡ್ತಾ ಕಂಟಿನ್ಯೂ ಮಾಡಿ ಫಸ್ಟು ಒಳಗಡೆ ಥ್ರೆಡ್ನ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಳ್ಳಿ, ಆಮೇಲೆ ಹೊರಗಡೆ ಮತ್ತೆ ಉದ್ದ ಥ್ರೆಡ್ನ ತೊಗೊಂಡು ಚೈನಿನ ಒಳಗಡೆ ಫಸ್ಟು, ಆಮೇಲೆ ಹೊರಗಡೆ ಮತ್ತೆ ಉದ್ದ ಥ್ರೆಡ್ನ ಎಳ್ಕೊಂಡು ಚೈನಿನ ಒಳಗಡೆ ನೀಡಲ್ನ ಹಾಕಿ ಒಳಗಡೆ ಭಾಗಕ್ಕೆ ಹಾಕಿ ಆಮೇಲೆ ಹೊರಗಡೆ ಇದೇ ರೀತಿ ಫುಲ್ಲು ಕಂಟಿನ್ಯೂ ಮಾಡ್ಕೊಳ್ಳಿ. ಒಳಗಡೆ ಥ್ರೆಡ್ನ ಕಾಣಿಸ್ತೇ ಇರೋ ಥರ ಹಾಕಿ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಎಂಡಲ್ಲೂ ಕೂಡ ನಾವು ಕ್ರಾಸ್ ಆಗಿ ತೊಗೊಂಡು ಫುಲ್ಲು ಫಿಲ್ ಮಾಡ್ಕೋಬೇಕು. ಥ್ರೆಡ್ ಫುಲ್ಲು ಕವರ್ ಆಗೋ ಥರ ಸ್ಟಿಚ್ನ ಹಾಕಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ರೀತಿ ಫುಲ್ಲು ಫಿಲ್ ಆದ ನಂತರ ಥ್ರೆಡ್ನ ಈ ರೀತಿ ಎಳ್ಕೊಂಡು ನೋಡಿ, ಥ್ರೆಡ್ನ ಈ ರೀತಿ ಎಳ್ಕೊಂಡು ಮತ್ತೆ ಅದೇ ಜಾಗದಲ್ಲೇ ಇನ್ನೊಂದು ಥ್ರೆಡ್ನ ಎಳ್ಕೋಬೇಕು. ಇವಾಗ ಫಸ್ಟ್ ಎಳ್ಕೊಂಡಿದ್ವಲ್ಲ ಆ ಥ್ರೆಡ್ನ ಈ ಥ್ರೆಡ್ ಒಳಗೆ ನೋಡಿ ಈ ರೀತಿ ಹಿಡ್ಕೊಂಡು ಕೆಳಗಡೆ ಥ್ರೆಡ್ನ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಇದು ನಾವು ಫಸ್ಟ್ ಎಳ್ಕೊಂಡಿದ್ದಲ್ಲ ಆ ಥ್ರೆಡ್ಡು, ಇವಾಗ ಇದು ಲಾಕ್ ಆಗಿದೆ. ಎಂಡ್ ನಾಟ್ ಗೊತ್ತಾಗಿಲ್ಲ ಅಂದರೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ನೋಡಿ. ಇವಾಗ ಮತ್ತೆ ಇಲ್ಲೂ ಕೂಡ ಕ್ರಾಸ್ ಆಗಿ ಫಿಲ್ ಮಾಡ್ಕೋಬೇಕು. ಫಸ್ಟ್ ಒಳಗಡೆ ಆಮೇಲೆ ಹೊರಗಡೆ ಮತ್ತು ಚೈನಿನ ಒಳಗಡೆ ಭಾಗ ಮತ್ತು ಹೊರಗಡೆ ಇದೇ ರೀತಿ
ಥ್ರೆಡ್ನ ತೊಗೊಂಡು ಸ್ಟಿಚ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲಿಗೆ ಸ್ಟಿಚ್ ಕಂಪ್ಲೀಟ್ ಆಗುತ್ತೆ. ಫಸ್ಟ್ ನೋಡಿ, ನಾನು ಈ ರೀತಿ ಥ್ರೆಡ್ನ ಹೇಳ್ಕೊಂಡು ಮತ್ತೆ ಒಂದು ಥ್ರೆಡ್ನ ಕೆಳಗಡೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಉದ್ದ ಇರೋದು ಎರಡನೇ ಥ್ರೆಡ್, ಎರಡನೇ ಸರಿ ತೊಗೊಂಡ್ವಲ್ಲ ಆ ಥ್ರೆಡ್ಡು. ಇದರೊಳಗೆ ಫಸ್ಟ್ ಥ್ರೆಡ್ ತೊಗೊಂಡ್ವಲ್ಲ ಅದನ್ನ ಈ ರೀತಿ ಹಿಡ್ಕೊಂಡು ಎರಡನೇ ಸರಿ ತೊಗೊಂಡ್ವಲ್ಲ ಆ ಥ್ರೆಡ್ನ ಈ ಥರ ಹೇಳ್ಕೊಂಡ್ರೆ ಲಾಕ್ ಆಗುತ್ತೆ. ಸಿಲ್ಕ್ ಥ್ರೆಡ್ಗಿಂತ ಸ್ಯಾಟಿನ್ ಸ್ಟಿಚ್ನ ಹೇಗೆ ಹಾಕೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.